ಆಟಿಕೆಗಳು ಬೆಂಗಳೂರು ಹಾಗೂ ಮೈಸೂರಿನ ನಡುವಿರುವ ಚನ್ನಪಟ್ಟಣದಿಂದ ಬಂದಿವೆ. ಈ ಆಟಿಕೆಯ ಇತಿಹಾಸ ಟೀಪು ಸುಲ್ತಾನ ಆಳಿಕೆವರೆಗೆ ಶೋಧಿಸಬಹುದು. ಟೀಪು ಸುಲ್ತಾನನಿಗೆ ಸ್ಥಾನಿಕ ಕಸಬುದಾರರಿಗೆ ಉತ್ತೇಜನ ಕೊಡಬೇಕೆಂದು ಇಂಥ ಆಟಿಕೆಗಳನ್ನು ಮಾಡಲು ಹುರಿದುಂಬಿಸಿದನು. ಇದರಲ್ಲಿ ಒಂದು ಪೊಳ್ಳಾದ ಮಣೆಯಲ್ಲಿ ದಪ್ಪ ಕಡ್ಡಿಯನ್ನು ಪೋಣಿಸಲಾಗಿದೆ ಹಾಗೂ ಅದರಲ್ಲಿ ದಾರವನ್ನು ಸುತ್ತುವ ವ್ಯವಸ್ಥೆ ಮಾಡಿದೆ. ಆಕ್ಸಲ್ಗಿಂತ ಕೆಳಗೆ ಚಪ್ಪಟೆಯಾದ ಬುಗುರೆ ಇದೆ. ದಾರವನ್ನು ಆಕ್ಸಲಕ್ಕೆ ಸುತ್ತಿ ಮಣಿಯನ್ನು ಕೈಯಲ್ಲಿ ಹಿಡಿದು ಸುತ್ತಿದ ದಾರವನ್ನು ಜಗ್ಗಿದಾಗ ಆಕ್ಸಲ್ ಹಾಗೂ ಕೆಳಗಿನ ಬುಗುರೆ ರಭಸದಿಂದ ತಿರುಗುವುದು. ಬೇಕಿದ್ದರೆ ಇದನ್ನು ಸಮವಾದ ನೆಲ ಇಲ್ಲವೇ ಟೇಬಲ್ ಮೇಲಿಟ್ಟಾಗ ಸಾಕಷ್ಟು ವೇಳೆ ಇದು ತಿರುಗಬಹುದು. ಇದರ ಬಣ್ಣಗಳು ಬುಗುರೆಯ ಅಂದವನ್ನು ಹೆಚ್ಚಿಸುತ್ತವೆ. ಈ ಪೂರ್ಣ ಬುಗುರೆ ಕಟ್ಟಿಗೆಯಿಂದ ಮಾಡಲಾಗಿದೆ. ಯಾವುದೇ ಚೂಪಾದ ಬದಿಗಳು ಇಲ್ಲಿ ಕಾಣುವುದಿಲ್ಲ. ಹೀಗಾಗಿ ಚಿಕ್ಕ ಕೂಸುಗಳ ಕೈಯಲ್ಲಿ ಕೂಡ ಇದನ್ನು ನೀವು ಕೊಡಬಹುದು. ಇದು ಇನ್ನೊಂದು ರೀತಿಯ ಬುಗುರೆ. ಒಂದು ಕಟ್ಟಿಗೆಯ ಡಿಸ್ಕಕ್ಕೆ ಮಧ್ಯದಲ್ಲಿ ಎರಡು ಛಿದ್ರಗಳನ್ನು ಮಾಡಿ ಅದರಲ್ಲಿ ದಾರವನ್ನು ಪೋಣಿಸಲಾಗಿದೆ. ಈಗ ಈ ದಾರವನ್ನು ನಾವು ಎರಡೂ ಕೈಯ ಎರಡು ಬೆರಳುಗಳಲ್ಲಿ ಹಿಡಿದು ಸುತ್ತುತ್ತ ಹೋದರೆ ಕೆಲ ಕ್ಷಣದಲ್ಲಿ ಈ ಡಿಸ್ಕಕ್ಕೆ ಗತಿ ದೊರೆಯುವುದು. ಅದು ಬುಗುರೆಯಂತೆ ತಿರುಗುತ್ತದೆ. ಅಲ್ಲದೆ ನಾವು ದಾರವನ್ನು ಹಿಂದೆ ಮುಂದೆ ಮಾಡಿದಾಗ ಅದಕ್ಕೆ ಇನ್ನಷ್ಟು ಸುತ್ತುಗಳು ಬಿದ್ದು ರಭಸದಿಂದ ತಿರುಗುತ್ತವೆ. ಈ ಆಟಿಕೆಗಾಗಿ ಯಾವುದೇ ಮುಚ್ಚಳ ಇಲ್ಲವೇ ಪ್ಲಾಸ್ಟಿಕ್ದ ವರ್ತುಳಾಕಾರದ ತಟ್ಟೆ ಇದ್ದರೆ ಸಾಕು. ಇದು ಆಡಲು ಬಹು ಸುಲಭ ಹಾಗೂ ಮಾಡಲು ಕೂಡ ಬಹು ಸುಲಭವಾಗಿದೆ. ಎರಡು ಕೈಗಳಲ್ಲಿ ಹಿಡಿದು ಈ ಬುಗುರೆಯಿಂದ ನೀವು ಆಟವನ್ನು ಆಡಬಹುದು.